Welcome to M Square Tutorials. Friends, in this video, we will use JavaScript functions to use functions ना वो यल यूज मारती भी ये नो अदर बग्गे नानो मुंदे एक्सप्लेन मारती नी जस्ट इवागा फंक्शन सिंटैक्स ये नो उन्दु सिंपल फॉर एग्जांपल ना वो नोडो ना यावरी थी अंता और उन्दु फंक्शन बरी बे कंद्रे फंक्शन ई कीवर्ड यूज मारती भी सिंटैक्स नोड दर नी वो फंक्शन कीवर्ड यूज मारती भी अदाद मेले फंक्शन नेम बरते ई नेम नी वो ये नेम बे काजरू बरी बो दिल्ली कीवर्ड्स मात्र यूज मार बोर्ड अंद्रे प्री डिफाइंड वर्ड्स ಆಲ್ರೆಡಿ ಇರತ್ತಲ್ಲ ಆ ವರ್ಡ್ಸ್ ನ ಬಿಟ್ಟು ಬೇರೆ ಯಾವ ನೇಮ್ ಬೇಕಾದರೂ ಇಲ್ಲಿ ಯೂಸ್ ಮಾಡಬಹುದು ಅದಾದ್ಮೇಲೆ ಬ್ರಾಕೆಟ್ ಬರುತ್ತೆ ಓಪನ್ ಬ್ರಾಕೆಟ್ ಕ್ಲೋಸ್ ಬ್ರಾಕೆಟ್ ಈ ರೀತಿ ಬ್ರಾಕೆಟ್ ಬಂದಿದೆ ಅಂದ್ರೆ ಇದರ ಅರ್ಥ ಇದು ಒಂದು ಫಂಕ್ಷನ್ ಅಂತ ಆದ್ಮೇಲೆ ಫ್ಲವರ್ ಬ್ರಾಕೆಟ್ ಬರುತ್ತೆ ಫ್ಲವರ್ ಬ್ರಾಕೆಟ್ ಒಳಗಡೆ ಕೋಡ್ ಬರುತ್ತೆ ಇದು ಫಂಕ್ಷನ್ ನ ಸಿಂಟ್ಯಾಕ್ಸ್ ಯಾವ ರೀತಿ ಇದೆ ಅಂತ ಈಗ ಬನ್ನಿ ಪ್ರಾಕ್ಟಿಕಲ್ ಆಗಿ ನೋಡೋಣ ಫಂಕ್ಷನ್ಸ್ ಅಲ್ಲಿ ಪ್ಯಾರಾಮೀಟರ್ಸ್ ಬರುತ್ತೆ ರಿಟರ್ನ್ ವ್ಯಾಲ್ಯೂ ಬರುತ್ತೆ ಅದನ್ನ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ ಇವಾಗ ಜಸ್ಟ್ ಸಿಂಪಲ್ ಫಂಕ್ಷನ್ ನಾವು ನೋಡೋಣ ನೋಡಿ ಇಲ್ಲಿ ಯಾವುದೇ ರೀತಿಯ ಔಟ್ಪುಟ್ ಇಲ್ಲ ಇವಾಗ ನಾನು ಒಂದು ಫಂಕ್ಷನ್ ಬರೀತೀನಿ ಫಂಕ್ಷನ್ ಬರೆಯಕ್ಕೆ ನಾವು ಫಂಕ್ಷನ್ ಕೀವರ್ಡ್ ಯೂಸ್ ಮಾಡ್ತೀವಿ ಫಂಕ್ಷನ್ ಅದಾದ್ಮೇಲೆ ನೇಮ್ ನಾವು ಏನಾದರೂ ಕೊಡ್ಬೋದು ನಾನು ಹೆಲೋ ಅಂತ ನೇಮ್ ಕೊಡ್ತಾ ಇದ್ದೀನಿ ಹೆಲೋ ಹೆಲೋ ನೇಮ್ ಕೊಡ್ತಾ ಇದ್ದೀನಿ ಫ್ಲವರ್ ಬ್ರಾಕೆಟ್ ಓಪನ್ ಕ್ಲೋಸ್ ಆಗುತ್ತೆ ಮಧ್ಯದಲ್ಲಿ ನಾನು ಇವಾಗ ಒಂದು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ಡಾಕ್ಯುಮೆಂಟ್ ಡಾಟ್ ರೈಟ್ ಇದರಲ್ಲಿ ವೆಲ್ಕಮ್ ಅಂತ ನೇಮ್ ಕೊಡ್ತಾ ಇದ್ದೀನಿ ನಾನು ವೆಲ್ಕಮ್ ಇದು ಡಿಸ್ಪ್ಲೇ ಮಾಡಬೇಕು ಇವಾಗ ಡಿಸ್ಪ್ಲೇ ಮಾಡಬೇಕು ಬರೆದಿದ್ದೀನಿ ಸೇವ್ ಮಾಡಿದ್ದೀನಿ ನೋಡಿ ರಿಫ್ರೆಶ್ ಮಾಡಿದ್ರೆ ಯಾವುದೇ ರೀತಿಯ ಔಟ್ಪುಟ್ ಬರಲ್ಲ ಯಾಕಂದ್ರೆ ಇಲ್ಲಿ ನಾವು ಜಸ್ಟ್ ಫಂಕ್ಷನ್ ಡೆಫಿನೇಷನ್ ಬರೆದಿರೋದು ಇದನ್ನ ನಾವು ಫಂಕ್ಷನ್ ಡೆಫಿನೇಷನ್ ಅಂತ ಕರಿತೀವಿ ಫಂಕ್ಷನ್ ಡೆಫಿನೇಷನ್ ಎಕ್ಸಿಕ್ಯೂಟ್ ಆಗಲ್ಲ ಅದನ್ನ ನಾವು ಕಾಲ್ ಮಾಡಬೇಕಾಗತ್ತೆ ಫಂಕ್ಷನ್ ನ ಕಾಲ್ ಮಾಡಿದ್ರೆ ಮಾತ್ರ ಆ ಪರ್ಟಿಕ್ಯುಲರ್ ಫಂಕ್ಷನ್ ಎಕ್ಸಿಕ್ಯೂಟ್ ಆಗತ್ತೆ ಇದನ್ನ ನಾವು ಫಂಕ್ಷನ್ ಡೆಫಿನೇಷನ್ ಅಂತ ಕರಿತೀವಿ ಇವಾಗ ಈ ಫಂಕ್ಷನ್ ನ ನಾವು ಎಕ್ಸಿಕ್ಯೂಟ್ ಮಾಡಬೇಕು ಅಂದ್ರೆ ರನ್ ಆಗ್ಬೇಕಂದ್ರೆ ಫಂಕ್ಷನ್ ನ ಕಾಲ್ ಮಾಡಬೇಕು ಯಾವ ರೀತಿ ಕಾಲ್ ಮಾಡ್ತೀವಿ ಈ ಫಂಕ್ಷನ್ ನೇಮ್ ಜಸ್ಟ್ ಫಂಕ್ಷನ್ ನೇಮ್ ಬರಿಬೇಕು ಹೆಲೋ ಬ್ರಾಕೆಟ್ ಸೆಮಿಕೋಲನ್ ನೋಡಿ ಇಷ್ಟೇ ಇಷ್ಟು ಇದನ್ನ ನಾವು ಕಾಲಿಂಗ್ ದ ಫಂಕ್ಷನ್ ಅಂತ ಕರಿತೀವಿ ಫಂಕ್ಷನ್ ನ ಇಲ್ಲಿ ಕಾಲ್ ಮಾಡ್ತಾ ಇದ್ದೀವಿ ಈ ಫಂಕ್ಷನ್ ಕಾಲ್ ಮಾಡೋಕ್ಕೂ ಮೊದಲು ಫಂಕ್ಷನ್ ನ ಡಿಫೈನ್ ಮಾಡಿರ್ಬೇಕು ಇಲ್ಲಿ ಈ ರೀತಿ ಮಾಡಿದ್ರೆ ಈ ರೀತಿ ಬರೆದ್ರೆ ಇವಾಗ ನಾನು ರಿಫ್ರೆಶ್ ಮಾಡಿದ್ರೆ ನೋಡಿ ಔಟ್ಪುಟ್ ಬರುತ್ತೆ ವೆಲ್ಕಮ್ ಅಂತ ಔಟ್ಪುಟ್ ಇದನ್ನ ನಾವು ಎಷ್ಟು ಸತಿ ಬೇಕಾದರೂ ಕಾಲ್ ಮಾಡ್ಬೋದು ಒಂದ್ ಫಂಕ್ಷನ್ ನಾನು ಒಂದ್ ಸತಿ ಇಲ್ಲಿ ಬರೆದಿದ್ದೀನಿ ಇದನ್ನ ನಾವು ಎಷ್ಟು ಸತಿ ಬೇಕಾದರೂ ನಾವು ಕಾಲ್ ಮಾಡ್ಬೋದು ನಾನು ತ್ರೀ ಟೈಮ್ಸ್ ಈ ಫಂಕ್ಷನ್ ನ ಕಾಲ್ ಮಾಡ್ತಾ ಇದ್ದೀನಿ ಅಂದ್ರೆ ತ್ರೀ ಟೈಮ್ಸ್ ಈ ಫಂಕ್ಷನ್ ಎಕ್ಸಿಕ್ಯೂಟ್ ಆಗುತ್ತೆ ನೋಡಿ ವೆಲ್ಕಮ್ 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 ಮಧ್ಯದಲ್ಲಿ ನಾವು ಏನೋ ಬೇರೆ ಏನಾದ್ರು ಯೂಸ್ ಮಾಡ್ತಾ ಇದೀವಿ ಅದನ್ನು ಯೂಸ್ ಮಾಡಬಹುದು ಡಾಕ್ಯುಮೆಂಟ್ ಡಾಟ್ ರೈಟ್ ಮಧ್ಯದಲ್ಲಿ ನಾನು ಬ್ರೇಕ್ ಲೈನ್ ಕೊಡ್ತಾ ಇದ್ದೀನಿ ಸೇವ್ ಮಾಡಿದೀನಿ ರಿಫ್ರೆಶ್ ಮಾಡಿದ್ರೆ ಹೆಲೋ ಮೊದಲು ಈ ಫಂಕ್ಷನ್ ಎಕ್ಸಿಕ್ಯೂಟ್ ಆಯ್ತು ಇದು ಫಂಕ್ಷನ್ ಕಾಲ್ ಆಯ್ತು ಅಂದ್ರೆ ಫಂಕ್ಷನ್ ಎಲ್ಲಿದೆ ಇದು ಹೋಗುತ್ತೆ ಇದು ಎಕ್ಸಿಕ್ಯೂಟ್ ಆಗುತ್ತೆ ಇದಾದ ತಕ್ಷಣ ಮತ್ತೆ ಇಲ್ಲಿಗೆ ಬರುತ್ತೆ ನೆಕ್ಸ್ಟ್ ಲೈನ್ ಏನಿದೆ ಅದು ಎಕ್ಸಿಕ್ಯೂಟ್ ಆಗುತ್ತೆ ಇದಾದ್ಮೇಲೆ ಮತ್ತೆ ಫಂಕ್ಷನ್ ಕಾಲ್ ಮಾಡ್ತಾ ಇದೀವಿ ಫಂಕ್ಷನ್ ಹೋಗುತ್ತೆ ಇನ್ನೊಂದು ಇವಾಗ ನಾನು ಇಲ್ಲಿ ಮತ್ತೆ ಇನ್ನೊಂದು ಬ್ರೇಕ್ ಲೈನ್ ಆಡ್ ಮಾಡ್ತಾ ಇದ್ದೀನಿ ಬ್ರೇಕ್ ಲೈನ್ ನೋಡಿ ಈ ರೀತಿ ಇದು ಸಿಂಪಲ್ ಫಂಕ್ಷನ್ ಯಾವ ರೀತಿ ನಾವು ಬರೀತೀವಿ ಫಂಕ್ಷನ್ ನ ಯಾವ ರೀತಿ ಕಾಲ್ ಮಾಡ್ತೀವಿ ಅಂತ ನಾವೇನಾದ್ರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲಿ ಬರೀ ಹೆಲ್ ಅಂತ ಇದೆ ಇಲ್ಲಿ ಹೆಲೋ ಬರ್ದಿದ್ದೀನಿ ಇವಾಗ ನೀವು ಕೊಟ್ರೆ ಯಾವುದೇ ರೀತಿಯ ಔಟ್ಪುಟ್ ಬರಲ್ಲ ಸೇಮ್ ನೇಮ್ ಇರಬೇಕಾಗುತ್ತೆ ನೇಮ್ ಸೇಮ್ ಇರಬೇಕು ಅವಾಗ ಮಾತ್ರ ಫಂಕ್ಷನ್ ಎಕ್ಸಿಕ್ಯೂಟ್ ಆಗುತ್ತೆ ಒಂದ್ ಫಂಕ್ಷನ್ ನಾವು ಒಂದ್ ಸತಿ ಇದು ಬರ್ದಿದೀವಿ ಇದನ್ನ ನಾವು ಎಷ್ಟ್ ಸತಿ ಬೇಕಾದ್ರೂ ನಾವು ಕಾಲ್ ಮಾಡ್ಬೋದು ಇದರಲ್ಲಿ ಫಾರ್ ಎಕ್ಸಾಂಪಲ್ ವೆಲ್ಕಮ್ M square tutorials welcome to M square tutorials ಬರ್ದಿದ್ದೀನಿ ರಿಫ್ರೆಶ್ ಮಾಡಿದ್ರೆ ನೋಡಿ ವೆಲ್ಕಮ್ ಟು ಎಂ ಸ್ಕ್ವೇರ್ ಟ್ಯುಟೋರಿಯಲ್ ಎಷ್ಟು ಸತಿ ಒಂದೇ ಸತಿ ಇದನ್ನ ನಾವು ಡಿಫೈನ್ ಒಂದ್ ಸತಿ ಮಾಡ್ತೀವಿ ಎಷ್ಟು ಸತಿ ಬೇಕಾದ್ರೂ ಅದನ್ನ ನಾವು ಕಾಲ್ ಮಾಡ್ಬೋದು ಎಷ್ಟು ಸತಿ ಬೇಕಾದ್ರೂ ಅದನ್ನ ನಾವು ಯೂಸ್ ಮಾಡ್ಬೋದು ಇದರಿಂದ ಏನಾಗತ್ತೆ ಕೋಡ್ದು ಲೆಂತ್ ಕಡಿಮೆ ಆಗತ್ತೆ
ಹಾಗೆ ಟೈಮ್ ಸಹ ಸೇವ್ ಆಗತ್ತೆ. ನಾವು ಫಾರ್ ಎಕ್ಸಾಂಪಲ್ ಇದು ಈ ಸೇಮ್ ಕೋಡ್ ನ 100 ಟೈಮ್ ಯೂಸ್ ಮಾಡಬೇಕು ಅಂದ್ರೆ 100 ಟೈಮ್ ಇದನ್ನ ನಾವು ಬರಿಬೇಕಾಗಿತ್ತು ಈ ಸ್ಟೇಟ್ಮೆಂಟ್ಸ್ ನ. ಅಷ್ಟು ಸತಿ ಬರೆಯೋ ಟೈಮ್ ಸೇವ್ ಆಯಿತು, ಪ್ಲಸ್ ಅಷ್ಟು ಲೈನ್ ಜಾಸ್ತಿ ಆಗ್ತಾ ಇತ್ತು, ಆ ಕೋಡ್ ಸಹ ಕಡಿಮೆ ಆಯಿತು. ಇದು ಫಂಕ್ಷನ್ ಯಾವ ರೀತಿ ಅಂತ ಮುಂದಿನ ವಿಡಿಯೋದಲ್ಲಿ ನಾವು ಫಂಕ್ಷನ್ಸ್ ಅಡ್ವಾನ್ಸ್ ಪ್ರಾಪರ್ಟೀಸ್ ಅಂದ್ರೆ ಪ್ಯಾರಾಮೀಟರ್ಸ್ ಇದರಲ್ಲಿ ಯಾವ ರೀತಿ ಯೂಸ್ ಮಾಡೋದು, ಆರ್ ರಿಟರ್ನ್ ವ್ಯಾಲ್ಯೂ, ರಿಟರ್ನ್ ಟೈಪ್ ಫಂಕ್ಷನ್ಸ್, ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಪ್ಲೀಸ್ ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಈ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.